ಉಜಿರೆ ಬಾಲಕನ ಅಪಹರಣ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದು ಆರೋಪಿಗಳ ಬಗ್ಗೆ ಉಜಿರೆ ಆಟೋ ಚಾಲಕನಿಂದ ಮಾಹಿತಿ ಸಿಕ್ಕಿದೆ ಬಾಲಕನ ಅಪಹರಣ ಸುಖಾಂತೆ ಕಂಡು ಬಾಲಕ ಸೇಫ್ ಆಗಿ ಬಂದಿದ್ದಾನೆ ಆರೋಪಿಗಳನ್ನು ಬಂಧಿಸಲಾಗಿದೆ ಆದರೆ ಹೇಗೆ ಟ್ವಿಸ್ಟ್ ಸಿಕ್ತು ಈ ಪ್ರಕರಣಕ್ಕೆ ಹೇಗೆ ಮಾಹಿತಿ ಸಿಕ್ತು ಅಂತ ನೋಡ್ತಾ ಹೋದ್ರೆ ಆಟೋ ಚಾಲಕನಿಂದ ಮಾಹಿತಿ ಸಿಕ್ಕಿದೆ ಕೋಲಾರದ ಮಾಸ್ತಿಯಲ್ಲಿ ಆರು ಆರೋಪಿಗಳು ಬಂಧನ ವರ್ಷಗಳ ಹಿಂದೆಯೇ ಆರೋಪಿಗಳ ಜೊತೆ ಚಾಲಕನಿಗೆ ನಂಟಿತ್ತು ಕಳೆದ ಡಿಸೆಂಬರ್ 9 ರಂದು ಬೆಳ್ತಂಗಡಿಗೆ ಬಂದಿದ್ದರು ಆರೋಪಿಗಳು ಫೋನ್ ಲೊಕೇಶನ್ ಆಧಾರದಲ್ಲಿ ಆಟೋ ಚಾಲಕ ಅರೆಸ್ಟ್ ಬಾಲಕನ ತಂದೆ ಬಗ್ಗೆ ಅಪಹರಣಕಾರರಿಗೆ ಮಾಹಿತಿ ಕೊಟ್ಟಿದ್ದೆ ಈ ಚಾಲಕ ವರ್ಷಗಳ ಹಿಂದೆಯೇ ಆರೋಪಿಗಳ ಜೊತೆ ಚಾಲಕನಿಗೆ ನಂಟಿತ್ತು ಕಳೆದ ಡಿಸೆಂಬರ್ 9 ರಂದು ಬೆಳ್ತಂಗಡಿಗೆ ಬಂದಿದ್ದರು ಆರೋಪಿಗಳು ಫೋನ್ ಲೊಕೇಶನ್ ಆಧಾರದಲ್ಲಿ ಆಟೋ ಚಾಲಕ ಅರೆಸ್ಟ್ ಆಗಿದೆ ಈತನೇ ಬಾಲಕನ ತಂದೆ ಬಗ್ಗೆ ಅಪಹರಣಕಾರರಿಗೆ ಮಾಹಿತಿ ಕೊಟ್ಟಿದ್ದೆ ಹಣಕ್ಕಾಗಿಯೇ ಕೃತ್ಯ ಎಸಗಿರೋ ಬಗ್ಗೆ ಪ್ರಾಥಮಿಕ ಮಾಹಿತಿ ಜೊತೆಗೆ ವಿಜಯ್ ಜೊತೆ ಆರೋಪಿಗಳಿಗೆ ಹಣಕಾಸು ವಹಿವಾಟಿನ ನಂಟಿರುವ ಶಂಕೆ ಕಿಡ್ನಾಪರ್ಸ್ಗೆ ಆಟೋ ಚಾಲಕನ ಸಾಥ್ ಎಸಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡುತ್ತಾರೆ ನಮ್ಮ ರಿಪೋರ್ಟರ್ ದೀಪಕ್ ಈಗ ಸಂಪರ್ಕದಲ್ಲಿದ್ದಾರೆ ದೀಪಕ್ ಉಜಿರೆಯಲ್ಲಿ ಅಪಹರಣಕ್ಕೊಳಗಾದಂತಹ ಬಾಲಕ ಸಿಕ್ಕಿದ್ದು ಕೋಲಾರದಲ್ಲಿ ಜೊತೆಗೆ ಅರೆಸ್ಟ್ ಆದದ್ದು ಆ ಕಿಡ್ನಾಪರ್ಸ್ ಎಲ್ಲವೂ ಕೂಡ ಕೋಲಾರದಲ್ಲಿ ಏನ್ ನಡೀತು ಅಲ್ಲಿ ಇವರು ಎಲ್ಲಿ ಅವರು ಈ ಕಿಡ್ನಾಪರ್ ಬಗ್ಗೆ ಏನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಖಂಡಿತವಾಗ್ಲೂ ಪ್ರತಿಮಾ ಈ ಒಂದು ಪ್ರಕರಣ ಈಗ ಸುಖಾಂತ್ಯ ಕಂಡಿರ್ತಕ್ಕಂಥದ್ದು ಪೊಲೀಸರು ಸಹ ಹಗಲಿರುಳು ಶ್ರಮಿಸಿ ಒಂದು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂದ್ರೆ ಉಜಿರೆಯಿಂದ ಕೇವಲ 4 ಗಂಟೆಗಳಲ್ಲಿ ಅಂದ್ರೆ 480 ಕಿಲೋಮೀಟರ್ ದೂರ ಕೇವಲ 4 ಗಂಟೆಗಳಲ್ಲಿ ಆರೋಪಿಗಳಿದ್ದಂತಹ ಲೊಕೇಶನ್ ಅಂದ್ರೆ ಮಾಲೂರು ತಾಲೂಕಿನ ಕುರ್ನಾವಸಳ್ಳಿ ಗ್ರಾಮಕ್ಕೆ ಬಂದು ತಲುಪ್ತಾರೆ ಈ ವೇಳೆಯಲ್ಲಿ ಗ್ರಾಮಸ್ಥರು ಸಹ ಒಂದು ರೀತಿಯಾಗಿ ಆತಂಕಗಳು ಗಾಬರಿ ಆಗ್ತಾರೆ ಯಾಕಂದ್ರೆ 3:30 4 ಗಂಟೆ ಸಮಯದಲ್ಲಿ ಪೊಲೀಸರು ಏಕಾಏಕಿ ಗ್ರಾಮಕ್ಕೆ ಬಂದಂತಹ ವೇಳೆಯಲ್ಲಿ ಗ್ರಾಮದ ಮಹಿಳೆಯರು ಮತ್ತೆ ಅಲ್ಲಿನ ಸಂಬಂಧಿಕರು ಅಂದ್ರೆ ಆರೋಪಿಗಳ ಮಂಜುನಾಥ್ ಮತ್ತೆ ಮಹೇಶ್ ಏನಿದ್ದಾರೆ ಆಶ್ರಯ ನೀಡಿದ್ರು 4 ಆರೋಪಿಗಳಿಗೆ ಅವರನ್ನು ಸೇರಿದಂತೆ ಎಲ್ಲರೂ ಸಹ ಪೊಲೀಸರ ಮೇಲೆ ಒಂದ್ ರೀತಿ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ ನೀವ್ಯಾರು ಅಂತ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡೋದಕ್ಕೂ ಸಹ ಹೋಗ್ತಾರೆ ಅನ್ನುವಂಥದ್ದು ಈಗ ಪೊಲೀಸರೇ ಖುದ್ದಾಗಿ ಹೇಳಿರ್ತಕ್ಕಂಥದ್ದು ಅಂದ್ರೆ ಈ ಒಂದು ಆರೋಪಿಗಳೇನಿದ್ದಾರೆ ಪ್ರೀ ಪ್ಲಾನ್ಡ್ ಆಗಿ ಮುಂಚೆಯೇ ಕಿಡ್ನಾಪ್ ಮಾಡೋದಕ್ಕಿಂತ ಮುಂಚೆಯೇ 2 ಮೊಬೈಲ್ ಫೋನ್ ಗಳನ್ನ ಖರೀದಿಸ್ತಾರೆ ಆ 2 ಮೊಬೈಲ್ ಫೋನ್ ಗಳನ್ನ ಖರೀದಿಸಿದ ಬಳಿಕ ಕೇವಲ ಇದನ್ನ ಕಿಡ್ನಾಪ್ಗೆ ಮಾತ್ರ ಬಳಸ್ಕೊಳ್ತಾರೆ ಅಷ್ಟೇ ಅಲ್ಲ ಹೊರ ರಾಜ್ಯದ ಸಿಮ್ ಗಳನ್ನ ಬಳಸ್ಕೊಂಡು ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅಂದ್ರೆ ಆರೋಪಿಗಳು ಏನು ಇದ್ದಾರೆ 4 ಜನ ಪ್ರಮುಖ ಆರೋಪಿಗಳು ಇವರೆಲ್ಲರೂ ಸಹ ಪ್ರೀ ಪ್ಲಾನ್ಡ್ ಆಗಿ ಕೇವಲ ಇದೊಂದು ವಿಚಾರಕ್ಕಾಗಿ ಮಾತ್ರ ಮೊಬೈಲ್ ಫೋನ್ ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂತಾರೆ ಬಳಿಕ ಎಲ್ಲಿ ಲೊಕೇಶನ್ ಅಂತ ತಿಳ್ಕೊಂಡು ಮೊಬೈಲ್ ಅನ್ನ ಆಫ್ ಮಾಡ್ತಾರೆ ಅಂದ್ರೆ ಇವರು ಮಾಡಿರ್ತಕ್ಕಂತಹ ಟ್ರಿಕ್ಸ್ ಏನಂದ್ರೆ ಒಬ್ರು ಮೊಬೈಲ್ ಫೋನ್ ಆನ್ ಮಾಡ್ಬೇಕು ಅಂದ್ರೆ 80 ರಿಂದ 100 ಕಿಲೋಮೀಟರ್ ಅಷ್ಟು ದೂರ ಬಂದು ಮೊಬೈಲ್ ಫೋನ್ ಆನ್ ಮಾಡ್ತಾ ಇದ್ರಂತೆ ಈ ಒಂದು ಮಾಹಿತಿಯನ್ನ ಖುದ್ದು ಪೊಲೀಸರೇ ಹೇಳ್ತಾ ಇರ್ತಕ್ಕಂಥದ್ದು ಅಷ್ಟೇ ಅಲ್ಲ ಕೇವಲ 4 ಗಂಟೆಗಳಲ್ಲಿ ಬಂದು ತಲುಪಿದ ಬಳಿಕ ಹನುಮಂತ್ ಅಂದ್ರೆ ಪ್ರಮುಖ ಆರೋಪಿಗಳಾಗಿರ್ತಕ್ಕಂತಹ ಹನುಮಂತ್ ರಂಜಿತ್ ಗಂಗಾಧರ್ ಹಾಗೂ ಕಮಲ್ ಸೇರಿದಂತೆ ಇವ್ರನ್ನೆಲ್ಲರನ್ನ ಬಂಧಿಸ್ತಾರೆ ಈ ವೇಳೆಯಲ್ಲಿ ಈಗ ಆಶ್ರಯ ನೀಡಿದಂತಹ ಇಬ್ಬರನ್ನು ಸಹ ಬಂಧಿಸಿ ಈಗ ವಶಕ್ಕೆ ಪಡೆದಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಲಕನ ಪೋಷಕರು ಸಹ ಮಾಸ್ತಿಯ ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ ಪ್ರತಿಮಾ ಥ್ಯಾಂಕ್ಸ್ ಸೋ ಮಚ್ ದೀಪಕ್ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್